Dear students, namaste. Our discussion in this video, which is the last chapter in your syllabus, but remember that this is not the last video, okay? Just a last chapter. That is account from incomplete record. I think somewhat 3 or 4 videos are necessary so as to complete this video. See here, accounts from incomplete record. Accounts from incomplete record. In the case of accounting, there are two systems of bookkeeping or two systems of accounting. First one, double entry system of accounting. Double entry system of accounting. Another one is single entry system of accounting. ಎರಡು ಸಿಸ್ಟಮ್ಸ್ ಆಫ್ ಅಕೌಂಟಿಂಗ್ ಇದೆ. ಒಂದು ಡಬಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್, ಅನದರ್ ಒನ್ ಇಸ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್. ಸಿ ಹಿಯರ್, ಡಬಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್ ಮೀನ್ಸ್ ದ ಟೂ ಆಸ್ಪೆಕ್ಟ್ಸ್ ಆಫ್ ಎ ಟ್ರಾನ್ಸಾಕ್ಷನ್ ಆರ್ ರೆಕಾರ್ಡೆಡ್ ಇನ್ ದ ಬುಕ್ಸ್ ಆಫ್ ಅಕೌಂಟ್. ಐ ಮೀನ್, ಇನ್ ದ ಕೇಸ್ ಆಫ್ ಡಬಲ್ ಎಂಟ್ರಿ ಸಿಸ್ಟಮ್ಸ್ ಆಫ್ ಅಕೌಂಟಿಂಗ್, ದೋ ಒನ್ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಹ್ಯಾವ್ ಟೂ ಆಸ್ಪೆಕ್ಟ್ಸ್, ನೇಮ್ಲಿ ಡೆಬಿಟ್ ಆಸ್ಪೆಕ್ಟ್ ಅಂಡ್ ಕ್ರೆಡಿಟ್ ಆಸ್ಪೆಕ್ಟ್ ಆರ್ ರಿಸೀವಿಂಗ್ ಆಸ್ಪೆಕ್ಟ್ ಅಂಡ್ ಗಿವಿಂಗ್ ಆಸ್ಪೆಕ್ಟ್, ಸಚ್ ಎನ್ two aspects also recorded in the books of account, and each and every personal account, each and every real account, and each and every nominal accounts are to be opened. I mean, in the case of double entry system of accounting, all assets account, all capital account, all liability account, all incomes account, and all expenses account has to be prepared, and trial balance is prepared. Trial balance anna madlikagtade yakentandre trial balance require the balances of all accounts. Here in the case of double entry systems of accounting, all accounts are maintained. For example, whenever amount is deposited to bank, bank account opened, cash account is opened. Whenever salary is paid, salary account is opened, cash account is opened. Whenever amount is drawn for personal use, drawing account also opened, and cash account also to be opened. In the time of receipt of commission, cash account and commission account, so all accounts are opened in the case of double entry system of accounting. Makale, double entry system of accounting anta helidre aa system of accounting is a complete system of accounting. Adu complete yake double entry system complete antadre, ondu transaction igiruva ಎರಡು ಆಸ್ಪೆಕ್ಟ್ ಯಾವುದೆಲ್ಲ, ಡೆಬಿಟ್ ಆಸ್ಪೆಕ್ಟ್ ಮತ್ತೆ ಕ್ರೆಡಿಟ್ ಆಸ್ಪೆಕ್ಟ್, ಆ ಎರಡೂ ಆಸ್ಪೆಕ್ಟ್ ಅನ್ನು ಕೂಡ ನಾವು ರೆಕಾರ್ಡ್ ಮಾಡ್ತೇವೆ ಇನ್ ದ ಬುಕ್ಸ್ ಆಫ್ ಅಕೌಂಟ್. ಹಾಗಾಗಿ ಅದು ಕಂಪ್ಲೀಟ್, ಅದು ಸೈಂಟಿಫಿಕ್, ಅದು ಸಿಸ್ಟಮ್ಯಾಟಿಕ್, ಅದು ಪರ್ಫೆಕ್ಟ್, ಅದು ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್, ವಿಚ್ ಇಸ್ ಡಬಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್. ಫಾರ್ ಎಕ್ಸಾಂಪಲ್, ಇನ್ ದ ಕೇಸ್ ಆಫ್ ಚಾಪ್ಟರ್ ಜರ್ನಲ್ ಚಾಪ್ಟರ್ ಅಲ್ಲಿ ನೀವು ಜರ್ನಲ್ ಎಂಟ್ರಿ ಮಾಡಬೇಕಾದ್ರೆ ಒಂದು ಟ್ರಾನ್ಸಾಕ್ಷನ್ ಇರುವ ಎರಡು ಆಸ್ಪೆಕ್ಟ್ ಅನ್ನು ಓಪನ್ ಮಾಡಿದ್ದೀರಿ, ಅಕೌಂಟ್ ಅನ್ನು ಓಪನ್ ಮಾಡಿದ್ದೀರಿ, ಎರಡು ಲೆಜರ್ ಅಕೌಂಟ್ ಅನ್ನು ಓಪನ್ ಮಾಡಿದ್ದೀರಿ, ಅಂಡ್ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಡೆಬಿಟ್ ಬ್ಯಾಲೆನ್ಸ್ ಬರುತ್ತೆ, ಕ್ರೆಡಿಟ್ ಬ್ಯಾಲೆನ್ಸ್ ಬರುತ್ತೆ. ದೇರ್ ಫೋರ್ ಇನ್ ದ ಕೇಸ್ ಆಫ್ ಡಬಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್, ಆಲ್ ದ ಆಸ್ಪೆಕ್ಟ್, ಐ ಮೀನ್ ಬೋತ್ ದ ಆಸ್ಪೆಕ್ಟ್ಸ್ ಆಫ್ ದ ಟ್ರಾನ್ಸಾಕ್ಷನ್ಸ್ ಆರ್ ಟು ಬಿ ರೆಕಾರ್ಡೆಡ್, ವಿಚ್ ಇಸ್ ಕಾಲ್ಡ್ ಕಂಪ್ಲೀಟ್ ರೆಕಾರ್ಡ್. Whereas a single entry system, see here, single, okay, single entry system. In the case of single entry system of accounting, out of two aspects of a transaction, ondu transaction igiruva eradu aspect galalli either debit aspect or credit aspect is recorded. Onda debit aspect athava credit aspect anna bariyuvantaddu, eradu aspect galanna open madlikilla, okay, ella aspect galanna open madlikilla. For example, whenever amount is deposited to bank, the two account involved are one cash account, another one is a bank account. See here, in the case of single entry system of accounting, cash account is opened but bank account is not opened. Bank account anna open madlikilla. And further, in the time of payment of loan to our debtor account is opened, cash account is not opened, for example. And in the time of payment of salary, cash account is opened, salary account is not opened. So like that, out of two aspects of a transaction, any one aspect is to be opened or one aspect is to be recorded. Both the aspects are not recorded. Though both the aspects are not recorded, it is not complete. Therefore, it is called incomplete system of accounting. See, accounting from incomplete records. See here. Meaning, what do you mean by accounting from incomplete record?
accounting record which are not strictly kept according to the double entry system are known as incomplete record. See here, incomplete record means a system of accounting which is not complete is called incomplete. ಯಾವುದು ಕಂಪ್ಲೀಟ್ ಅಲ್ಲ ಅದನ್ನು ನಾವು ಇನ್ಕಂಪ್ಲೀಟ್ ಹೇಳ್ತೇವೆ. ಹಾಗಾದ್ರೆ ಯಾವುದು ಕಂಪ್ಲೀಟ್? ದ ಕಂಪ್ಲೀಟ್ ಮೀನ್ಸ್ ಎ ಸಿಸ್ಟಮ್ ಆಫ್ ಅಕೌಂಟಿಂಗ್ ವೆರ್ ಇನ್ ಬೋತ್ ಆಸ್ಪೆಕ್ಟ್ಸ್ ಆರ್ ರೆಕಾರ್ಡೆಡ್. ಎರಡು ಆಸ್ಪೆಕ್ಟ್ ಅನ್ನು ಬರೆಯುವಂಥದ್ದು. ವಾಟ್ ಇಸ್ ದಟ್? ಡೆಬಿಟ್ ಆಸ್ಪೆಕ್ಟ್ ಆಸ್ ವೆಲ್ ಆಸ್ ಕ್ರೆಡಿಟ್ ಆಸ್ಪೆಕ್ಟ್. ಸೊ ಎರಡು ಆಸ್ಪೆಕ್ಟ್ ಅನ್ನು ಬರೆದ್ರೆ ಸೊ ದಟ್ ಈಸ್ ಕಾಲ್ಡ್ ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್. ಸೊ ಇದು ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್ ಅಲ್ಲ. ಯಾಕೆಂತಂದ್ರೆ ಎರಡು ಆಸ್ಪೆಕ್ಟ್ಗಳಲ್ಲಿ ಒಂದ ಡೆಬಿಟ್ ಆಸ್ಪೆಕ್ಟ್ ಬರೀತೇವೆ ಅಥವಾ ಕ್ರೆಡಿಟ್ ಆಸ್ಪೆಕ್ಟ್ ಬರೀತೇವೆ. ಫಾರ್ ಎಕ್ಸಾಂಪಲ್, ಅಂಡರ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್ ಫರ್ನಿಚರ್ ಅಕೌಂಟ್ ಈಸ್ ನಾಟ್ ಓಪನ್. ಫರ್ನಿಚರ್ ಅಕೌಂಟ್ ಓಪನ್ ಮಾಡ್ಲಿಕ್ಕಿಲ್ಲ. ಅಯ್ಯೋ ದೇವ್ರೆ, ಫರ್ನಿಚರ್ ಅಕೌಂಟ್ ಓಪನ್ ಮಾಡದಿದ್ರೆ ಫರ್ನಿಚರ್ ನ ವ್ಯಾಲ್ಯೂ ಹೇಗೆ ತಿಳ್ಕೊಳ್ಳೋದು? ಎಟ್ ದ ಎಂಡ್ ಆಫ್ ದ ಇಯರ್ ದ ಫರ್ನಿಚರ್ಸ್ ಆರ್ ಫಿಸಿಕಲಿ ಕೌಂಟೆಡ್, ವಿಚ್ ಇಸ್ ಕಾಲ್ಡ್ ಫಿಸಿಕಲ್ ವೆರಿಫಿಕೇಶನ್. ದಟ್ ಈಸ್ ಕಾಲ್ಡ್ ಫಿಸಿಕಲಿ ವೆರಿಫಿಕೇಶನ್. ಐ ಮೀನ್ ಫಿಸಿಕಲಿ ಅದನ್ನು ಕೌಂಟ್ ಮಾಡುವಂಥದ್ದು ಫರ್ನಿಚರ್ ಅನ್ನು, ಆನಂತರ ಅದರ ವ್ಯಾಲ್ಯೂವನ್ನು ತಿಳ್ಕೊಳ್ಳುವಂಥದ್ದು. ಸೊ ಆಸ್ ಫಾರ್ ಎಸ್ ಸ್ಟಾಕ್ ಈಸ್ ಕನ್ಸರ್ನ್ಡ್ ದರ್ ಇಸ್ ನೋ ಅಕೌಂಟ್ ಅಂಡರ್ ಇನ್ಕಂಪ್ಲೀಟ್. ದೆನ್ ಸ್ಟಾಕ್ ವ್ಯಾಲ್ಯೂ ಹೌ ಇಟ್ ಈಸ್ ಅಸರ್ಟೈನ್? ಸ್ಟಾಕ್ ವ್ಯಾಲ್ಯೂ ಇಸ್ ಅಸರ್ಟೈನ್ ಬೈ ಫಿಸಿಕಲ್ ಕ್ಯಾಲ್ಕುಲೇಷನ್ ಆಫ್ ದ ಸ್ಟಾಕ್ ಐಟಮ್ಸ್. ಸ್ಟಾಕ್ ಅಲ್ಲಿ ಇರುವಂತಹ ಐಟಮ್ ಅನ್ನ ಫಿಸಿಕಲಿ ಕ್ಯಾಲ್ಕುಲೇಷನ್ ಮಾಡಿ ಅದರ ವ್ಯಾಲ್ಯೂ ಎಷ್ಟು ಅಂತ ತಿಳ್ಕೊಳ್ಳುವಂಥದ್ದು. ಸೊ ಹೀಗೆ ಇನ್ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್ ಅಲ್ಲಿ ಎಲ್ಲಾ ಅಕೌಂಟ್ ಅನ್ನ ಮೇಂಟೈನ್ ಮಾಡ್ಲಿಕ್ಕಿಲ್ಲ. ಹಾಗಾದ್ರೆ ವಾಟ್ ಐ ಮೀನ್ ಬೈ ಇನ್ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್? ಇನ್ಕಂಪ್ಲೀಟ್ ಸಿಸ್ಟಮ್ ಆಫ್ ರೆಕಾರ್ಡಿಂಗ್ ಮೀನ್ಸ್ ಎ ಸಿಸ್ಟಮ್ ಆಫ್ ಅಕೌಂಟಿಂಗ್ ವಿಚ್ ಇಸ್ ನಾಟ್ ಡಬಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್, ವಿಚ್ ಇಸ್ ನಾಟ್ ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್, ವಿಚ್ ಇಸ್ ಕಾಲ್ಡ್ ಇನ್ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್. ಇನ್ ಅದರ್ ವರ್ಡ್ಸ್ ಇನ್ಕಂಪ್ಲೀಟ್ ರೆಕಾರ್ಡ್ ಮೀನ್ಸ್ ಎ ರೆಕಾರ್ಡಿಂಗ್ ಸಿಸ್ಟಮ್ ಇನ್ ವಿಚ್ ಬೋತ್ ದ ಆಸ್ಪೆಕ್ಟ್ಸ್ ಆರ್ ನಾಟ್ ರೆಕಾರ್ಡೆಡ್. ಡೆಬಿಟ್ ಕ್ರೆಡಿಟ್ ಎರಡೂ ಆಸ್ಪೆಕ್ಟ್ ಅನ್ನ ಬರೀಲಿಕ್ಕಿಲ್ಲ. ಒಂದ ಡೆಬಿಟ್ ಆಸ್ಪೆಕ್ಟ್ ಬರೆಯುವುದು ಅಥವಾ ಕ್ರೆಡಿಟ್ ಆಸ್ಪೆಕ್ಟ್ ಬರೆಯುವುದು, ಒಂದ ಇನ್ಕಮಿಂಗ್ ಆಸ್ಪೆಕ್ಟ್ ಅನ್ನು ಬರೆಯುವಂಥದ್ದು ಅಥವಾ ಔಟ್ ಗೋಯಿಂಗ್ ಆಸ್ಪೆಕ್ಟ್ ಅನ್ನು ಬರೆಯುವಂಥದ್ದು, ಅಥವಾ ಕೆಲವು ಕಡೆ ಡೆಬಿಟ್ ಆಸ್ಪೆಕ್ಟ್ ಅನ್ನು ಬರೀಲಿಕ್ಕಿಲ್ಲ, ಕ್ರೆಡಿಟ್ ಆಸ್ಪೆಕ್ಟ್ ಅನ್ನು ಬರೀಲಿಕ್ಕಿಲ್ಲ. ಬಟ್ ಇನ್ ದ ಕೇಸ್ ಆಫ್ ಇನ್ಕಂಪ್ಲೀಟ್ ಸಿಸ್ಟಮ್ ಆಫ್ ಅಕೌಂಟಿಂಗ್, ಒಂದು ಕ್ಯಾಶ್ ಅಕೌಂಟ್, ಇನ್ನೊಂದು ಡೆಟಾರ್ಸ್ ಅಕೌಂಟ್, ಮತ್ತೊಂದು ಕ್ರೆಡಿಟಾರ್ಸ್ ಅಕೌಂಟ್, ಇದು ಕಂಪಲ್ಸರಿ. ಇದನ್ನು ರೆಕಾರ್ಡ್ ಮಾಡಲೇಬೇಕು. ಯಾವುದನ್ನೆಲ್ಲ? ಒನ್ ಕ್ಯಾಶ್ ಅಕೌಂಟ್, ಏನಾದ್ರೂ ಒನ್ ಡೆಟಾರ್ ಅಕೌಂಟ್, ಏನಾದ್ರೂ ಒನ್ ಇಸ್ ಕ್ರೆಡಿಟಾರ್ ಅಕೌಂಟ್. ವಾಟ್ ಮೀನ್ ಬೈ ಡೆಟಾರ್ ಅಕೌಂಟ್? ಡೆಟಾರ್ ಅಕೌಂಟ್ ಮೀನ್ಸ್ ದ ಅಕೌಂಟ್ ಆಫ್ ಪರ್ಸನ್ ವಿ ಅಡ್ವಾನ್ಸ್ ದ ಮನಿ ಟು. ಹೂಮ್ ವಿ ಅಡ್ವಾನ್ಸ್ ದ ಮನಿ? ಯಾರಿಗೆ ನಾವು ಹಣ ಕೊಟ್ಟಿದ್ದೇವೆ ಅವರು ನಮ್ಮ ಡೆಟಾರ್. ಅಥವಾ ಪರ್ಸನ್ಸ್ ಹೂ ಓ ಮನಿ ಟು ದ ಬಿಸ್ನೆಸ್ ಆರ್ ಕಾಲ್ಡ್ ಡೆಟಾರ್ಸ್ ಅಕೌಂಟ್. ಅಂಡ್ ಕ್ರೆಡಿಟಾರ್ಸ್ ಅಕೌಂಟ್ ಅನ್ನು ಓಪನ್ ಮಾಡ್ತೇವೆ ಇನ್ ದ ಕೇಸ್ ಆಫ್ ಇನ್ಕಂಪ್ಲೀಟ್ ರೆಕಾರ್ಡ್. ವಾಟ್ ಮೀನ್ ಬೈ ಕ್ರೆಡಿಟಾರ್ಸ್ ಅಕೌಂಟ್? ಕ್ರೆಡಿಟಾರ್ಸ್ ಅಕೌಂಟ್ ಮೀನ್ಸ್ ದೋಸ್ ಅಕೌಂಟ್ ಆಫ್ ಪರ್ಸನ್ಸ್ ಫ್ರಮ್ ಹೂಮ್ ಬಿಸ್ನೆಸ್ ರಿಸೀವ್ ದ ಮನಿ. ಯಾರಿಂದ ನಾವು ಹಣವನ್ನು ಪಡೆದಿದ್ದೇವೆ ಅಥವಾ ನಾವು ಯಾರಿಗೆ ಹಣ ಕೊಡ್ಲಿಕ್ಕುಂಟು ಅವರ ಅಕೌಂಟ್ ಆರ್ ಕಾಲ್ಡ್ ಕ್ರೆಡಿಟಾರ್ಸ್ ಅಕೌಂಟ್. ಹಾಗಾಗಿ ಕ್ಯಾಶ್ ಅಕೌಂಟ್, ಡೆಟಾರ್ಸ್ ಅಕೌಂಟ್ ಅಂಡ್ ಕ್ರೆಡಿಟಾರ್ಸ್ ಅಕೌಂಟ್ ಆರ್ ಕಂಪಲ್ಸರಿ ಟು ಬಿ ಓಪನ್ಡ್ ಇನ್ ದ ಕೇಸ್ ಆಫ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್. ಎಸ್, ಹಾಗಾದ್ರೆ ವಾಟ್ ಯು ಮೀನ್ ಬೈ ಇನ್ಕಂಪ್ಲೀಟ್ ರೆಕಾರ್ಡ್? ಅಕೌಂಟಿಂಗ್ ರೆಕಾರ್ಡ್ ವಿಚ್ ಆರ್ ನಾಟ್ ಸ್ಟ್ರಿಕ್ಟ್ಲಿ ಕ್ರೆಪ್ಟ್ ಅಕಾರ್ಡಿಂಗ್ ಟು ದ ಡಬಲ್ ಎಂಟ್ರಿ ಸಿಸ್ಟಮ್ ಈಸ್ ನೋನ್ ಆಸ್ ಇನ್ಕಂಪ್ಲೀಟ್ ರೆಕಾರ್ಡ್. ಅಂಡ್ ರೀಸನ್ಸ್ ಫಾರ್ ಇನ್ಕಂಪ್ಲೀಟ್ನೆಸ್. ಓಕೆ, ವೈ ಇಟ್ ಈಸ್ ಇನ್ಕಂಪ್ಲೀಟ್? ಇಟ್ ಈಸ್ ಲೆಸ್ ಕಾಸ್ಟ್ಲಿ ಅಂಡ್ ಮೆಥಡ್ ಇಟ್ ಈಸ್ ಲೆಸ್ ಕಾಸ್ಟ್ಲಿ ಮೆಥಡ್ ಆಫ್ ಮೇಂಟೈನಿಂಗ್ ರೆಕಾರ್ಡ್. ಸೊ ಇನ್ ದ ಕೇಸ್ ಆಫ್ ಇನ್ಕಂಪ್ಲೀಟ್ ರೆಕಾರ್ಡ್ ಇಟ್ ರಿಕ್ವೈರ್ ಲೆಸ್ ನಂಬರ್ ಆಫ್ ಬುಕ್ಸ್. ಓಕೆ, ಲೆಸ್ ನಂಬರ್ ಆಫ್ ಬುಕ್ಸ್, ದೇರ್ ಫೋರ್ ಇಟ್ ಈಸ್ ಲೆಸ್ ಕಾಸ್ಟ್ಲಿ. ಅಂಡ್ ವಿ ನೀಡ್ ನಾಟ್ ರಿಕ್ವೈರ್ ಟು ಅಪಾಯಿಂಟ್ ದ ಅಕೌಂಟೆಂಟ್ ವಿತ್ ಹೈ ಕ್ವಾಲಿಫಿಕೇಶನ್ ಇನ್ ದ ಕೇಸ್ ಆಫ್ ಇನ್ಕಂಪ್ಲೀಟ್ ರೆಕಾರ್ಡ್. ಸೊ ವಿತ್ ದ ಮಿನಿಮಮ್ ಕ್ವಾಲಿಫಿಕೇಶನ್ ಆರ್ ವಿತ್ ಮಿನಿಮಮ್ ಎಜುಕೇಶನ್ ಅಬೌಟ್ ಅಕೌಂಟಿಂಗ್ ಒನ್ ಕ್ಯಾನ್ ಕೆಪ್ಟ್ ದ ಬುಕ್ಸ್ ಆಫ್ ಅಕೌಂಟ್ ಅಂಡರ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್, ದೇರ್ ಫೋರ್ ಇಟ್ ಈಸ್ ಲೆಸ್ ಕಾಸ್ಟ್ಲಿ ಮೆಥಡ್ ಆಫ್ ಮೇಂಟೈನಿಂಗ್ ರೆಕಾರ್ಡ್. ಅಂಡ್ ಇಟ್ ರಿಕ್ವೈರ್ ಲೆಸ್ ಟೈಮ್ ಟು ಮೇಂಟೈನ್ ದ ರೆಕಾರ್ಡ್ ಬಿಕಾಸ್ ಆಲ್ ಲೆಜರ್ ಅಕೌಂಟ್ಸ್ ಆರ್ ನಾಟ್ ಓಪನ್. ಹಿಯರ್ ಇನ್ ದ ಕೇಸ್ ಆಫ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಲ್ ಅಕೌಂಟ್ಸ್ ಆರ್ ನಾಟ್ ಓಪನ್, ಎಲ್ಲ ಅಕೌಂಟ್ ಅನ್ನು ಓಪನ್ ಮಾಡ್ಲಿಕ್ಕಿಲ್ಲ. ಹಾಗಾಗಿ ಲೆಸ್ ಟೈಮ್ ಕನ್ಸ್ಯೂಮಿಂಗ್, ವಿಚ್ ಇಸ್ ದ ರೀಸನ್ ಫಾರ್ ದ ಸೇಮ್. ಅಂಡ್ ಲಿಮಿಟೇಷನ್ಸ್, ಅರಿಥ್ಮೆಟಿಕಲ್ ಅಕ್ಯುರೇಸಿ ಆಫ್ ದ ಅಕೌಂಟ್ ಕೆನಾಟ್ ಬಿ ಅಸರ್ಟೈನ್. ಹಿಯರ್ ಇನ್ ದ ಕೇಸ್ ಆಫ್ ಸಿಂಗಲ್ ಎಂಟ್ರಿ ಕಂಪ್ಲೀಟ್ನೆಸ್ ಅಕೌಂಟ್ಸ್ ಆರ್ ನಾಟ್ ಅಕ್ಯುರೇಟ್ ಬಿಕಾಸ್ ದೇರ್ ಇಸ್ ನೋ ಸಿಸ್ಟಮ್ ಆಫ್ ರೆಕಾರ್ಡಿಂಗ್ ಇನ್ ಕಂಪ್ಲೀಟ್ ಆರ್ ಇನ್ ಪರ್ಫೆಕ್ಟ್ ಮ್ಯಾನರ್. ಓಕೆ, ದೇರ್ ಫೋರ್ ಇಟ್ ಈಸ್ ಎ ಅರಿಥ್ಮೆಟಿಕಲ್ ಅಕ್ಯುರೇಸಿ ಆಫ್ ದ ಅಕೌಂಟ್ ಕೆನಾಟ್ ಬಿ ಅಸರ್ಟೈನ್ಡ್ ಅಂಡ್ ಡಿಫಿಕಲ್ಟ್ ಟು ಅಸರ್ಟೈನ್ ದ ಕರೆಕ್ಟ್ ಪ್ರಾಫಿಟ್ ಆರ್ ಲಾಸ್, ಬಿಸ್ನೆಸ್ ನ ಸರಿಯಾದ ಲಾಭ ಅಥವಾ ನಷ್ಟವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಿಕಾಸ್ ಇನ್ ದ ಕೇಸ್ ಆಫ್ ಇನ್ಕಂಪ್ಲೀಟ್ ರೆಕಾರ್ಡ್ ಆಲ್ ಡೆಬಿಟ್ ಅಕೌಂಟ್ ಅಂಡ್ ಆಲ್ ಕ್ರೆಡಿಟ್ ಅಕೌಂಟ್ ಆರ್ ನಾಟ್ ಓಪನ್ಡ್ ಅಂಡ್ ಇಟ್ ಈಸ್ ನಾಟ್ ಪಾಸಿಬಲ್ ಟು ಪ್ರಿಪೇರ್ ಟ್ರಯಲ್ ಬ್ಯಾಲೆನ್ಸ್, ಎಲ್ಲ ಅಕೌಂಟ್ ಅನ್ನು ನಾವು ಓಪನ್ ಮಾಡೋದಿಲ್ಲ. ಹಾಗಾಗಿ ಡಿಫಿಕಲ್ಟ್ ಟು
correct calculation of profit or loss. And in the case of a single entry system of accounting, the profit or loss of the business is calculated under the tricks or technique called statement of affairs. Makale, nodili, in the case of double entry system of accounting, the business profit or loss is calculated, our previous chapter, that is by preparation of trading and profit and loss account and further balance sheet. But in the case of single entry system of accounting, preparation of trading account and profit and loss account and balance sheet is not possible. Idu madlikke aagudilla. Double entry alli neevu trading account madidiri, profit and loss account madidiri, matte balance sheet madidiri. Correct ah? Sari. Yakandre double entry system alli ella ledger account itto. Adre single entry system of accounting alli ella ledger account galu illa. Ella ledger account galu illa. ಹಾಗಾಗಿ ಎಲ್ಲ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಎಲ್ಲ ಐಟಮ್ಸ್ ಇಲ್ಲ, ಆಲ್ ಪರ್ಸನಲ್ ರಿಯಲ್ ನಾಮಿನಲ್ ಅಂಡ್ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಆಲ್ ಅಸೆಟ್ ಅಕೌಂಟ್, ಲಯಬಿಲಿಟಿ ಅಕೌಂಟ್, ಕ್ಯಾಪಿಟಲ್ ಅಕೌಂಟ್, ಇನ್ಕಮ್ ಅಕೌಂಟ್, ಎಕ್ಸ್ಪೆನ್ಸ್ ಅಕೌಂಟ್ ಎಲ್ಲವಿಲ್ಲ. ಹಾಗಾಗಿ ಸಿಂಗಲ್ ಎಂಟ್ರಿ ಸಿಸ್ಟಮ್ ಅಲ್ಲಿ ಟ್ರೇಡಿಂಗ್ ಅಂಡ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಮತ್ತೆ ಬ್ಯಾಲೆನ್ಸ್ ಶೀಟ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾದ್ರೆ ಹೌ ದ ಪ್ರಾಫಿಟ್ ಆರ್ ಲಾಸ್ ಆಫ್ ದ ಬಿಸ್ನೆಸ್ ಅಂಡ್ ಹೌ ದ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಆಫ್ ದ ಬಿಸ್ನೆಸ್ ಇಸ್ ಅಸರ್ಟೈನ್ ಅಂಡರ್ ಸಿಂಗಲ್ ಎಂಟ್ರಿ. ಸೊ ಅಂಡರ್ ದ ಸಿಂಗಲ್ ಎಂಟ್ರಿ, ಐ ಮೀನ್ ಅಂಡರ್ ಇನ್ಕಂಪ್ಲೀಟ್ ರೆಕಾರ್ಡ್, ಸಿಂಗಲ್ ಎಂಟ್ರಿ ಇನ್ಕಂಪ್ಲೀಟ್ ಒನ್ ಅಂಡ್ ಸೇಮ್, ಅಂಡರ್ ಇನ್ಕಂಪ್ಲೀಟ್ ರೆಕಾರ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಮೆಥಡ್ ಈಸ್ ಟು ಬಿ ಫಾಲೋಡ್. ಹಾಗಾದ್ರೆ ವಾಟ್ ಯು ಮೀನ್ ಬೈ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್? ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಈಸ್ ಎ ಸ್ಟೇಟ್ಮೆಂಟ್ ಆಫ್ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಆಫ್ ಎ ಬಿಸ್ನೆಸ್ ಕನ್ಸರ್ನ್. ಇಟ್ ಈಸ್ ಪ್ರಿಪೇರ್ಡ್ ಇನ್ ಕೇಸ್ ಆಫ್ ಅಕೌಂಟ್ಸ್ ಫ್ರಮ್ ಇನ್ಕಂಪ್ಲೀಟ್ ರೆಕಾರ್ಡ್, ಇಟ್ ಈಸ್ ಲೈಕ್ ಎ ಬ್ಯಾಲೆನ್ಸ್ ಶೀಟ್. ಸೊ ಅಲ್ಲಿ ನಾವೇನ್ ಮಾಡ್ತೇವೆ ಅಂತಂದ್ರೆ, ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಅಲ್ಲಿ ಲೈಕ್ ಬ್ಯಾಲೆನ್ಸ್ ಶೀಟ್ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಲಿಸ್ಟ್ ಈಸ್ ಪ್ರಿಪೇರ್ಡ್. All assets account and all liabilities account list is prepared same as balance sheet. Its difference is known as capital. Okay, adara difference anna capital anta telkolteve. For example, you already studied the formula that asset equal to liability plus capital. Capital means asset minus liability, am I right? Capital means asset minus liability. So here in the case of statement of affairs, statement of affairs, ee statement of affairs alli all assets are recorded here, all liabilities are recorded here. Asset minus liability, so that is capital. For example, assets 30,000 and liability 20,000 means the difference 10,000 is nothing but capital, which is called statement of affairs. Hage statement of affairs na mulaka business na labha athava nashtavanna tilkolteve. The another statement is statement of profit or loss. What do you mean by statement of profit or loss? It is the statement prepared under incomplete system of record to find out the profit or loss of the business. Business na profit athava loss anna telkolbekadre now statement of affairs anna madte. First one is statement of affairs, another one is statement of profit or loss. Okay, statement of profit or loss. So statement of profit or loss is the statement which is prepared under incomplete record so as to know what about the profit and what about the loss of the business. And next topic is format of statement of profit or loss. Okay, okay, so here format is there, alli format ide, format ide. Okay, let us discuss such an format of statement of profit or loss. Statement of profit or loss hege madbeku anta nodi. Here statement of profit or loss for the year ending, given date dash dash dash. Okay, for the year end. See here, statement of affairs started with the closing capital. Okay, closing capital inda adu start aagtade. Closing capital. See formula, idan by heart maadbeku neevu. It is start with the closing capital. Nodi illi closing capital. Howdu closing capital hege siktade antandre, to calculate the closing capital, at first you are required to prepare closing statement of affairs. First ige closing statement of affairs anna maadbeku. Closing statement of affairs anna madbeku. In the case of closing statement of affairs, in the problem, closing assets are given.
ಕ್ಲೋಸಿಂಗ್ ಅಸೆಟ್ ವಾಟ್ ಮೀನ್ ಬೈ ಕ್ಲೋಸಿಂಗ್ ಅಸೆಟ್ ಅಸೆಟ್ ಅಟ್ ಅಂಡ್ ದಿ ಎಂಡ್ ಆಫ್ ದ ಇಯರ್ ಫಾರ್ ಎಕ್ಸಾಂಪಲ್ ಲ್ಯಾಂಡ್ ಓಕೆ 20,000 ಅಂಡ್ ಬಿಲ್ಡಿಂಗ್ ಬಿಲ್ಡಿಂಗ್ 30,000 ಅಂಡ್ ಮಿಷನರಿ ಮಿಷನರಿ ದಟ್ ಈಸ್ 50,000 ಈಸ್ ಗಿವನ್ ಇನ್ ದ ಪ್ರಾಬ್ಲಮ್ ಅದನ್ನು ಪ್ರಾಬ್ಲಮ್ ಅಲ್ಲಿ ಕೊಟ್ಟಿರ್ತಾರೆ and liabilities are given for example creditors okay 20,000 and further bills payable that is 10,000 aa tara kottirtare aita problem alli iga illi nimige first ge closing capital bekalla aa closing capital hege siktade antandre ee statement madodakkinta munche neevu closing statement of affairs anna madbeku ओके अल्ली प्रॉब्लम बिजनेस ना क्लोसिंग असेट्स लायबिलिटी अन्ना कोट्टिर्तारे फॉर एग्जांपल हीगे लैंड 20,000 बिल्डिंग 30,000 मिशनरी 50,000 एष्टु आयतु 1 लाख आयतु 1 लाख हियर आल्सो टोटल 1 लाख हियर आल्सो टोटल 1 लाख इट्स अ डिफरेंस 1 लाख माइनस 30,000 सो 70,000 ई 70,000 एनु गोत्ता अदु क्लोसिंग कैपिटल that is closing capital so hige closing capital anna calculate madbeku aa closing capital anna neevu illige tarbeku okay so illige tarbeku that is closing capital okay so how much according to our calculation that is 70,000 okay 70,000 that is closing capital first closing opening alla closing na ulta bartha iddeve ulta door okay so hindina door inda bartha iddeve open alla close artha madkolli next add drawings add drawings adakke drawings anna add madbeku minus alla add because it is closing capital nodi illi add drawings during the year add drawings during the year aa varshada drawing anna adakke add madbeku for example drawing is 10,000 anta tekolten nanu so avaga adu 80,000 aitu 70,000 plus 10,000 add so 80,000 aitu hagadre formula eno closing capital add drawings add drawing what do you mean by drawing amount drawn by the proprietor from his business for his personal use it may be cash or it may be goods or it may be asset adha ond asset agirabodu athava goods agirabodu athava cash agirabodu avana personal use ga av business inda tekkondu hoguvantadu so that is called drawing add a drawing less additional capital okay additional capital then add addition sorry less additional capital see here less additional capital additional capital means the capital introduced in between the year ee varshada madhyadalli invest madida capital iga closing capital andre varshada koneya capital adanna hege lekka hakudu by the preparation of closing statement of affairs additional capital ant helidre adu problem alli kottirtare during the year he invested rupees 20,000 as additional capital for example 20,000 anta tekolutte nanu so additional capital enna madbeku less madbeku avaga 60,000 aitu okay 60,000 aitu 60,000 aitu hagadre en makkale formula closing capital add drawing less additional capital equal to adjusted closing capital equal to adjusted closing capital adakke adjusted closing capital anta kariyudu that is called adjusted closing capital what do you mean by adjusted capital means the amount after adding drawing and deducting after adding drawing and deducting additional capital from closing capital क्लोसिंग कैपिटल के ड्राइंग अन्ना ऐड माड़ी एडिशनल कैपिटल अन्ना माइनस माड़ी दागा सिग्वंतद्दो दैट इज एडजस्टेड क्लोसिंग कैपिटल दैट इज 60,000 एडजस्टेड क्लोसिंग कैपिटल इज 60,000 अदु 60,000 आयतु एडजस्टेड क्लोसिंग कैपिटल नेक्स्ट लेस ओपनिंग कैपिटल लेस ओपनिंग कैपिटल लेस ओपनिंग कैपिटल मक्कळे ओपनिंग कैपिटल हेगे सिग्तदे अंतंद्रे इन द प्रॉब्लम यू आर गिवन विद द ओपनिंग असेट्स एंड ओपनिंग लायबिलिटी नो अली नमेंगे ओपनिंग कैपिटल बे ओपनिंग कैपिटल बे आ ओपनिंग कैपिटल हेगे अंतर्रे अदा हाकु यू हैव टू कैलकुलेट ओपनिंग कैपिटल इन द प्रॉब्लम यू आर गिवन विद ओपनिंग असेट्स वैल्यू फॉर एग्जांपल ओपनिंग स्टेटमेंट ऑफ अफेयर्स opening statement of affairs see opening asset means
ಕ್ಯಾಶ್ ಅಟ್ ದಿ ಬಿಗಿನಿಂಗ್ ಆಫ್ ದ ಇಯರ್ ಓಪನಿಂಗ್ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿರ್ತಾರೆ ಅದು ಸೊ ಕ್ಯಾಶ್ ವರ್ಷದ ಆರಂಭದಲ್ಲಿ 20,000 ದೆನ್ ಬಿಲ್ಡಿಂಗ್ ವರ್ಷದ ಆರಂಭದಲ್ಲಿ ಓಕೆ ಸೊ ಓಪನಿಂಗ್ ದಟ್ ಈಸ್ 30,000 ಅಂಡ್ ಸ್ಟಾಕ್ ವರ್ಷದ ಆರಂಭದಲ್ಲಿ ದಟ್ ಈಸ್ 10,000 ಅಂಡ್ ಲಯಬಿಲಿಟಿ ಬಿಲ್ಸ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಡ್ಯೂರಿಂಗ್ ದಿ ಬಿಗಿನಿಂಗ್ ಆಫ್ ದ ಇಯರ್ ಓಕೆ ಬಿಗಿನಿಂಗ್ ಆಫ್ ದ ಇಯರ್ ದಟ್ ಈಸ್ 40,000 ಸೊ ಆ ಥರ ಕೊಟ್ಟಿರ್ತಾರೆ ಪ್ರಾಬ್ಲಮ್ ಅಲ್ಲಿ ಸೊ ಓಪನಿಂಗ್ ಅಸೆಟ್ಸ್ ಆರ್ ರೆಕಾರ್ಡೆಡ್ ಇನ್ ಅಸೆಟ್ ಸೈಡ್ ಅಂಡ್ ಓಪನಿಂಗ್ ಲಯಬಿಲಿಟೀಸ್ ಆರ್ ರೆಕಾರ್ಡೆಡ್ ಇನ್ ಲಯಬಿಲಿಟಿ ಸೈಡ್ 30, 50, 60 ದಟ್ ಈಸ್ 60,000 ಅಂಡ್ ಹಿಯರ್ ಆಲ್ಸೋ 60,000 60,000 ಮೈನಸ್ 40,000 ಸೊ 20,000 ಈಸ್ ಕಾಲ್ಡ್ ಓಪನಿಂಗ್ ಕ್ಯಾಪಿಟಲ್ ನೋಡಿ ಇದು ಓಪನಿಂಗ್ ಕ್ಯಾಪಿಟಲ್ ಹೀಗೆ ನೀವು ಓಪನಿಂಗ್ ಕ್ಯಾಪಿಟಲ್ ಅನ್ನು ಹುಡುಕಬೇಕು ಓಪನಿಂಗ್ ಕ್ಯಾಪಿಟಲ್ ಎಷ್ಟು ಅಂತ ದಟ್ ಈಸ್ 20,000 ಸಿಕ್ಕಿತಲ್ಲ ಸೊ ಓಪನಿಂಗ್ ಕ್ಯಾಪಿಟಲ್ ಅಲ್ಲಿ ಸಿಕ್ಕಿತಲ್ಲ ಓಪನಿಂಗ್ ಕ್ಯಾಪಿಟಲ್ ದಟ್ ಈಸ್ 20,000 ಓಕೆ 20,000 60,000 ಮೈನಸ್ 20,000 ದಟ್ ಈಸ್ 40,000 ಈಸ್ ಕಾಲ್ಡ್ ಗ್ರಾಸ್ ಪ್ರಾಫಿಟ್ ಅಲ್ಲಿಗೆ ನಮಗೆ ಗ್ರಾಸ್ ಪ್ರಾಫಿಟ್ ಸಿಕ್ಕಿತು ಆರ್ ಇಟ್ ಮೇ ಬಿ ಗ್ರಾಸ್ ಲಾಸ್ ಓಪನಿಂಗ್ ಕ್ಯಾಪಿಟಲ್ ಜಾಸ್ತಿ ಇದ್ರೆ ಅದು ಗ್ರಾಸ್ ಲಾಸ್ ಆಗ್ತದೆ ಓಕೆ ಸೊ ಅದನ್ನು ಲೆಸ್ ಮಾಡಬೇಕು ದಟ್ ಈಸ್ ಕಾಲ್ಡ್ ಎ ಗ್ರಾಸ್ ಪ್ರಾಫಿಟ್ ನೋಡಿ ಇಲ್ಲಿ ಉಂಟು ನೋಡಿ ಗ್ರಾಸ್ ಪ್ರಾಫಿಟ್ ಓಕೆ ಗ್ರಾಸ್ ಪ್ರಾಫಿಟ್ ಹಾಗಾದ್ರೆ ಏನಾಯ್ತು ಮಕ್ಕಳೇ ಇನ್ನೊಮ್ಮೆ ಹೇಳಿ ಫಾರ್ಮುಲಾ ಆರಂಭದಿಂದ ಕ್ಲೋಸಿಂಗ್ ಕ್ಯಾಪಿಟಲ್ ಏನು ಕ್ಲೋಸಿಂಗ್ ಕ್ಯಾಪಿಟಲ್ ಅಂದರೆ ಕ್ಯಾಪಿಟಲ್ ಎಟ್ ದಿ ಎಂಡ್ ಆಫ್ ದ ಇಯರ್ ಕ್ಲೋಸಿಂಗ್ ಕ್ಯಾಪಿಟಲ್ ಆ್ಯಡ್ ಡ್ರಾಯಿಂಗ್ ಫಾರ್ಮುಲಾ ನೋಡಿ ಆ್ಯಡ್ ಡ್ರಾಯಿಂಗ್ ಲೆಸ್ ಅಡಿಷನಲ್ ಕ್ಯಾಪಿಟಲ್ ಈಕ್ವಲ್ ಟು ಅಡ್ಜಸ್ಟೆಡ್ ಕ್ಲೋಸಿಂಗ್ ಕ್ಯಾಪಿಟಲ್ ಲೆಸ್ ಓಪನಿಂಗ್ ಕ್ಯಾಪಿಟಲ್ ಈಕ್ವಲ್ ಟು ಗ್ರಾಸ್ ಪ್ರಾಫಿಟ್ ಓಕೆ ಆರ್ ಗ್ರಾಸ್ ಲಾಸ್ ಇಲ್ಲಿ ಲಾಸ್ ಇಲ್ಲ ಇಲ್ಲಿ ಪ್ರಾಫಿಟ್ ಇದೆ ಯಾಕೆ ಪ್ರಾಫಿಟ್ ಇದೆ ಅಂತಂದರೆ 60 - 20 ದಟ್ ಈಸ್ 40 ಒಂದು ವೇಳೆ ಇದು 60 - 70 ಅಂತ ಇರ್ತಿದ್ರೆ ಅವಾಗ ಮೈನಸ್ ಬರ್ತದಲ್ವಾ ಸೊ ಅವಾಗ ಅದು ಗ್ರಾಸ್ ಲಾಸ್ ಇಲ್ಲಿ ಪ್ರಾಫಿಟ್ ಇದೆ ದೆನ್ ಆ್ಯಡ್ ಪ್ರಾಫಿಟ್ಸ್ ಆರ್ ಇನ್ಕಮ್ಸ್ ಸಾರಿ ಇನ್ಕಮ್ಸ್ ಆರ್ ಗೇನ್ಸ್ ಮತ್ತೆ ಪ್ರಾಬ್ಲಮ್ ಅಲ್ಲಿ ಇನ್ಕಮ್ಗಳನ್ನು ಕೊಟ್ಟಿರ್ತಾರೆ ಅದನ್ನು ಆ್ಯಡ್ ಮಾಡಬೇಕು ಓಕೆ ಆ್ಯಡ್ ಇನ್ಕಮ್ಸ್ ಆರ್ ಗೇನ್ಸ್ ನೋಡಿ ಇಲ್ಲಿ ಆ್ಯಡ್ ಇನ್ಕಮ್ಸ್ ಆರ್ ಗೇನ್ ಯಾವುದೆಲ್ಲ ಎಕ್ಸಾಂಪಲ್ ವಾಟ್ ಆರ್ ದ ವೇರಿಯಸ್ ಎಕ್ಸಾಂಪಲ್ ಟು ದ ಇನ್ಕಮ್ ಆರ್ ಗೇನ್ ಒನ್ ಅಪ್ರಿಸಿಯೇಷನ್ ಆಫ್ ಅಸೆಟ್ ಅಸೆಟ್ ಅಪ್ರಿಸಿಯೇಷನ್ ಸಿ ವಿ ಪರ್ಚೇಸ್ಡ್ ಒನ್ ಲ್ಯಾಂಡ್ ಆರ್ ವಿ ಪರ್ಚೇಸ್ಡ್ ಒನ್ ಬಿಲ್ಡಿಂಗ್ ಆರ್ ಅವರ್ ಸ್ಟಾಕ್ ಈಸ್ ಅಪ್ರಿಸಿಯೇಟ್ ಮೀನ್ಸ್ ಇನ್ಕ್ರೀಸ್ ಇನ್ ದ ವ್ಯಾಲ್ಯೂ ಆಫ್ ಅನ್ ಅಸೆಟ್ ವಿ ಪರ್ಚೇಸ್ಡ್ ನಾವು ಪರ್ಚೇಸ್ ಮಾಡಿದ ಅಸೆಟ್ನ ಬೆಲೆ ಹೆಚ್ಚಾಗುವುದು ಫಾರ್ ಎಕ್ಸಾಂಪಲ್ ಇನ್ ದ ಲಾಸ್ಟ್ ಇಯರ್ ವಿ ಪರ್ಚೇಸ್ಡ್ ಒನ್ ಲ್ಯಾಂಡ್ ವಿ ನೋ ದಟ್ ಲ್ಯಾಂಡ್ ವ್ಯಾಲ್ಯೂ ಈಸ್ ಇನ್ಕ್ರೀಸಸ್ ಇಯರ್ ಬೈ ಇಯರ್ ವರ್ಷದಿಂದ ವರ್ಷಕ್ಕೆ ಭೂಮಿಯ ಬೆಲೆ ಜಾಸ್ತಿ ಆಗ್ತದೆ ನಮಗೆ ಗೊತ್ತಿದೆ ಸೊ ಭೂಮಿಯ ಬೆಲೆ ಐ ಮೀನ್ ಲ್ಯಾಂಡ್ ವ್ಯಾಲ್ಯೂ ಅಥವಾ ಸ್ಟಾಕಿನ ವ್ಯಾಲ್ಯೂ ಅಥವಾ ಬಿಲ್ಡಿಂಗ್ನ ವ್ಯಾಲ್ಯೂ ಜಾಸ್ತಿ ಆದರೆ ದಟ್ ಈಸ್ ಅವರ್ ಇನ್ಕಮ್ ಆ ಇನ್ಕಮ್ ಅನ್ನು ಆ್ಯಡ್ ಮಾಡಬೇಕು ದೀಸ್ ಆರ್ ದ ವೇರಿಯಸ್ ಎಕ್ಸಾಂಪಲ್ಸ್ ಜಸ್ಟ್ ಎಕ್ಸಾಂಪಲ್ ಓಕೆ ಸೊ ಅಪ್ರಿಸಿಯೇಷನ್ ಆನ್ ಅಸೆಟ್ ಅಸೆಟ್ನ ಬೆಲೆ ಹೆಚ್ಚಾದರೆ ದಟ್ ಈಸ್ ಇನ್ಕಮ್ ಟು ದ ಬಿಸ್ನೆಸ್ ದಟ್ ಈಸ್ ಆ್ಯಡೆಡ್ ಫಾರ್ ಎಕ್ಸಾಂಪಲ್ ಇನ್ ದ ಪ್ರಾಬ್ಲಮ್ ಇಟ್ ಈಸ್ ಗಿವನ್ ದಟ್ ಅಪ್ರಿಸಿಯೇಟ್ ಮಿಷನರಿ ಆರ್ ಅಪ್ರಿಸಿಯೇಟ್ ಬಿಲ್ಡಿಂಗ್ ಆರ್ ಅಪ್ರಿಸಿಯೇಟ್ ಲ್ಯಾಂಡ್ ಅಪ್ರಿಸಿಯೇಟ್ ಸ್ಟಾಕ್ ಆ ಥರ ಕೊಟ್ಟಿರ್ತಾರೆ ಅದನ್ನು ಆ್ಯಡ್ ಮಾಡಬೇಕು ಅದು ನಮಗೆ ಇನ್ಕಮ್ ನಮ್ಮ ಆದಾಯ ಆ್ಯಂಡ್ ಔಟ್ಸ್ಟ್ಯಾಂಡಿಂಗ್ ಇನ್ಕಮ್ ನೆಕ್ಸ್ಟ್ ಐಟಮ್ ಔಟ್ಸ್ಟ್ಯಾಂಡಿಂಗ್ ಇನ್ಕಮ್ ವಾಟ್ ಮೀನ್ ಬೈ ಔಟ್ಸ್ಟ್ಯಾಂಡಿಂಗ್ ಇನ್ಕಮ್ ವಿ ಅರ್ನ್ ದ ಇನ್ಕಮ್ ಬಟ್ ನಾಟ್ ರಿಸೀವ್ಡ್ ವಿ ಅರ್ನ್ಡ್ ಇಟ್ ನಮಗೆ ಬ್ಯಾಂಕಿನಿಂದ ಬಡ್ಡಿ ಬರಲಿಕ್ಕುಂಟು ಬಟ್ ನಮಗೆ ಅದು ಕೈಗೆ ಸಿಗಲಿಲ್ಲ ನಾವು ಗಳಿಸಿದ್ದೇವೆ ಆದರೆ ಪಡೀಲಿಲ್ಲ ನಮ್ಮ ಇನ್ಕಮ್ ಹೊರಗಿದೆ ನಮಗೆ ಬರಬೇಕಾದ್ದು ಬರಲಿಲ್ಲ ನಮಗೆ ಬರಬೇಕಿತ್ತು ಈ ವರ್ಷ ಆ ಇನ್ಕಮ್ ನಮ್ಮ ಕೈಗೆ ಸಿಗಬೇಕಿತ್ತು ಬಟ್ ಅದು ಸಿಗಲಿಲ್ಲ ಅಂತಂದರೆ ದಟ್ ಈಸ್ ಅವರ್ ಇನ್ಕಮ್ ಅಕಾರ್ಡಿಂಗ್ ಟು ಅಕ್ರೂಡ್ ಕಾನ್ಸೆಪ್ಟ್ ಸೊ ಔಟ್ಸ್ಟ್ಯಾಂಡಿಂಗ್ ಇನ್ಕಮ್ ಸೊ ದಟ್ ಈಸ್ ಟು ಬಿ ಆಡೆಡ್ ಆ್ಯಂಡ್ ಪ್ರೀಪೇಯ್ಡ್ ಎಕ್ಸ್ಪೆನ್ಸ್ ವಾಟ್ ಮೀನ್ ಬೈ ಪ್ರೀಪೇಯ್ಡ್ ಎಕ್ಸ್ಪೆನ್ಸ್ ಎ ಎಕ್ಸ್ಪೆನ್ಸ್ ಪೇಯ್ಡ್ ಇನ್ ಅಡ್ವಾನ್ಸ್ ಫಾರ್ ಎಕ್ಸಾಂಪಲ್ ಇನ್ಶೂರೆನ್ಸ್ ಆಕ್ಚುಲಿ ವಿ ಹ್ಯಾವ್ ಟು ಪೇ 20,000 ವಿ ಪೇಯ್ಡ್ 22,000 ಮೀನ್ಸ್ ಸಚ್ ಅಂಡ್ 2,000 ಎಕ್ಸ್ಟ್ರಾ ವಿ ಪೇಯ್ಡ್ ನೋ ಸೊ ದಟ್ ಈಸ್ ಕಾಲ್ಡ್ ಎ ಪ್ರೀಪೇಯ್ಡ್ ಎಕ್ಸ್ಪೆನ್ಸ್ ಹೆಚ್ಚು ಕೊಟ್ಟದ್ದು ಮೊದಲೇ ಕೊಟ್ಟದ್ದು ಅಡ್ವಾನ್ಸ್ ಕೊಟ್ಟದ್ದು ಒಂದು ಖರ್ಚನ್ನು ಮೊದಲೇ ಕೊಡುವಂಥದ್ದು ಫಾರ್ ಎಕ್ಸಾಂಪಲ್ ವಿ ಹ್ಯಾವ್ ಟು ದ ಪೇ ರೆಂಟ್ ಆಫ್ ರುಪೀಸ್ 12,000 ನಾವು 12,000 ಬಾಡಿಗೆ ಕೊಡಬೇಕು ನಾವು 15,000 ಕೊಟ್ಟಿದ್ದೇವೆ ಐ ಮೀನ್ 3,000 ಹೆಚ್ಚು ಕೊಟ್ಟಿದ್ದೇವಲ್ವಾ ಸೊ ದಟ್ ಈಸ್ ಅವರ್ ಇನ್ಕಮ್ ವಿಚ್ ಈಸ್ ಕಾಲ್ಡ್ ಪ್ರೀಪೇಯ್ಡ್ ಎಕ್ಸ್ಪೆನ್ಸ್ ಎಕ್ಸ್ಪೆನ್ಸ್ ಅನ್ನು ಮೊದಲೇ ಕೊಡೋದು ಅಡ್ವಾನ್ಸ್ ಎಕ್ಸ್ಪೆನ್ಸ್ ಅಂಡ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ ಸಿ ಓನರ್ ವಿಡ್ರಾ ದ ಮನಿ ಫಾರ್ ಪರ್ಸನಲ್ ಯೂಸ್ ಓನರ್ ಪರ್ಸನಲ್ ಯೂಸ್ಗೆ ತಗೊಂಡೋಗ್ತಾನೆ ಅದರ ಮೇಲೆ ಓನರ್ ಬಿಸ್ನೆಸ್ಗೆ ಕೊಡಬೇಕು ಐ ಮೀನ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ ಬಿಸ್ನೆಸ್ಗೆ ಬರಬೇಕಾದಂತಹ ಹಣ ಐ ಮೀನ್ ಇನ್ಕಮ್ ಓಕೆ ಸೊ ಅದೇನಾಗ್ತದೆ ಅಂತಂದರೆ ಇನ್ಕಮ್ ಆಗ್ತದೆ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ ಸೊ ಸಚ್ ಆನ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ ಈಸ್ ಆ್ಯಡೆಡ್ ಹಿಯರ್ ಆಸ್ ಎ ಇನ್ಕಮ್ ಆ್ಯಂಡ್ ಪ್ರೊವಿಜನ್ ಫಾರ್ ಡಿಸ್ಕೌಂಟ್ ಆನ್ ಕ್ರೆಡಿಟ್ ಆರ್ ಸಿ ಪ್ರೊವಿಜನ್ ಫಾರ್ ಡಿಸ್ಕೌಂಟ್ ಆನ್ ಕ್ರೆಡಿಟ್ ಆರ್ ಹಿಯರ್ ಪ್ರೊವಿಜನ್ ಫಾರ್ ಡಿಸ್ಕೌಂಟ್ ಆನ್ ಕ್ರೆಡಿಟ್ ಆರ್ ಮೀನ್ಸ್ ದರ್ ಇಸ್ ದ ಡಿಸ್ಕೌಂಟ್ ರಿಸೀವ್ಡ್
ನಾವು ಒಬ್ಬರಿಗೆ ಹಣ ಕೊಡ್ಲಿಕ್ಕೆ ಹೋಗುವಾಗ ಅವರು ನಮಗೆ ಡಿಸ್ಕೌಂಟ್ ಕೊಡುವಂಥದ್ದು, ಐ ಮೀನ್ ನಾವು ಕೊಡಬೇಕಾದಂಥ ಹಣ ಕಡಿಮೆ ಆಗೋದು, ದಟ್ ಈಸ್ ಅವರ್ ಇನ್ಕಮ್ ಡಿಸ್ಕೌಂಟ್ ಆನ್ ಕ್ರೆಡಿಟರ್. ದೀಸ್ ಆರ್ ವೇರಿಯಸ್ ಎಕ್ಸಾಂಪಲ್ ಫಾರ್ ಇನ್ಕಮ್. ನಾವು ಲೆಟ್ ಅಸ್ ರೆಫರ್ ಲೆಸ್ ಎಕ್ಸ್ಪೆನ್ಸಸ್. ಯಾವುದೆಲ್ಲ ನೋಡುವ? ಲೆಸ್ ಎಕ್ಸ್ಪೆನ್ಸಸ್, ಲೆಸ್ ಎಕ್ಸ್ಪೆನ್ಸ್ಗಳು, ಎಕ್ಸ್ಪೆನ್ಸ್ಗಳನ್ನೆಲ್ಲ ಮೈನಸ್ ಮಾಡಬೇಕು. ಯಾವುದೆಲ್ಲ ಎಕ್ಸ್ಪೆನ್ಸ್ ನೋಡಿ. ಒಂದು ಡಿಪ್ರಿಸಿಯೇಷನ್ ಆನ್ ಅಸೆಟ್. ವಾಟ್ ಇಸ್ ದ ಡಿಪ್ರಿಸಿಯೇಷನ್ ಆನ್ ಅಸೆಟ್? ವೆಹಿಕಲ್ನ ವ್ಯಾಲ್ಯೂ ಕಮ್ಮಿ ಆಯಿತು, ಮಿಷನರಿಯ ವ್ಯಾಲ್ಯೂ ಕಮ್ಮಿ ಆಯಿತು, ಫರ್ನಿಚರ್ನ ವ್ಯಾಲ್ಯೂ ಕಮ್ಮಿ ಆಯಿತು, ಬಿಲ್ಡಿಂಗ್ನ ವ್ಯಾಲ್ಯೂ ಕಮ್ಮಿ ಆಯಿತು, ಸ್ಟಾಕಿನ ಬೆಲೆ ಕಮ್ಮಿ ಆಯಿತು. ಓಕೆ, ಸೊ ವಿಚ್ ಈಸ್ ಕಾಲ್ಡ್ ಡಿಪ್ರಿಸಿಯೇಷನ್ ಆನ್ ಅಸೆಟ್. ಅಸೆಟ್ನ ಬೆಲೆ ಕಮ್ಮಿ ಆಗುವಂಥದ್ದು. ಸೊ ಅಸೆಟ್ನ ಬೆಲೆ ಕಮ್ಮಿ ಆಗುವಂಥದ್ದು ಈಸ್ ಲಾಸ್ ಟು ದ ಬಿಸ್ನೆಸ್. ಅದೊಂದು ಬಿಸ್ನೆಸ್ಗೆ ಲಾಸ್. ಓಕೆ, ಬಿಸ್ನೆಸ್ಗೆ ಅದು ಎಕ್ಸ್ಪೆನ್ಸ್ ಅಥವಾ ಬಿಸ್ನೆಸ್ಗೆ ಒಂದು ಲಾಸ್. ಹಾಗಾಗಿ ಅದನ್ನು ಡಿಡಕ್ಟ್ ಮಾಡಬೇಕು. ಡ್ಯಾಮೇಜ್ ಇನ್ ದ ವ್ಯಾಲ್ಯೂ ಆಫ್ ಅನ್ ಅಸೆಟ್, ಅಸೆಟ್ನ ವ್ಯಾಲ್ಯೂ ಡ್ಯಾಮೇಜ್ ಆಗುವಂಥದ್ದು ಎಕ್ಸ್ಪೆನ್ಸ್ ಟು ದ ಬಿಸ್ನೆಸ್. ಆ್ಯಂಡ್ ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸ್. ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸ್ ಮೀನ್ಸ್ ಒಂದು ಖರ್ಚನ್ನು ನಾವು ಕೊಡಬೇಕಿತ್ತು ಬಟ್ ಕೊಡಲಿಲ್ಲ. ಈ ಎಕ್ಸ್ಪೆನ್ಸ್ ಬಿಸ್ನೆಸ್ ರಿಕ್ವೈರ್ ಟು ಪೇ ಬಟ್ ಇಟ್ ಈಸ್ ನಾಟ್ ಪೇಯ್ಡ್, ಅದನ್ನು ನಾವು ಕೊಡಲಿಲ್ಲ. ಸೊ ಕೊಡದಿದ್ರು ಕೂಡ ಖರ್ಚು. ಕರೆಂಟ್ ಬಿಲ್ ಬಂದಿದೆ ಬಟ್ ಕರೆಂಟ್ ಬಿಲ್ ಪೇ ಮಾಡಲಿಲ್ಲ. ಇನ್ಶೂರೆನ್ಸ್ ಕೊಡಬೇಕಿತ್ತು ಆದರೆ ಕೊಡಲಿಲ್ಲ. ಸೊ ದಟ್ ಈಸ್ ಕಾಲ್ಡ್ ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸ್. ಇನ್ಕಮ್ ರಿಸೀವ್ಡ್ ಇನ್ ಅಡ್ವಾನ್ಸ್. ಇಫ್ ಎನಿ ಇನ್ಕಮ್ ರಿಸೀವ್ಡ್ ಇನ್ ಅಡ್ವಾನ್ಸ್ ದಟ್ ಇಸ್ ನಾಟ್ ದ ಇನ್ಕಮ್ ಆಫ್ ದ ಪರ್ಟಿಕ್ಯುಲರ್ ಪೀರಿಯಡ್, ದಟ್ ಇಸ್ ಟ್ರೀಟೆಡ್ ಆಸ್ ಎನ್ ಎಕ್ಸ್ಪೆನ್ಸ್. ಫಾರ್ ಎಕ್ಸಾಂಪಲ್, ಇನ್ಶೂರೆನ್ಸ್ ರಿಸೀವ್ಡ್ ಇನ್ ಅಡ್ವಾನ್ಸ್, ಆರ್ ಇಟ್ ಮೇ ಬಿ ರೆಂಟ್ ರಿಸೀವ್ಡ್ ಇನ್ ಅಡ್ವಾನ್ಸ್, ಕಮಿಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್, ಸೊ ಎಟ್ಸೆಟ್ರಾ ಆರ್ ದ ವೇರಿಯಸ್ ಎಕ್ಸ್ಪೆನ್ಸಸ್ ದಟ್ ಈಸ್ ಇನ್ಕಮ್ ರಿಸೀವ್ಡ್ ಇನ್ ಅಡ್ವಾನ್ಸ್. ಆ್ಯಂಡ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್. ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಯಾರು ಯಾರಿಗೆ ಇಂಟ್ರೆಸ್ಟ್ ಆನ್ ಕೊಡಬೇಕು? ಆನ್ ಕ್ಯಾಪಿಟಲ್ ಬಿಸ್ನೆಸ್ ಓನರಿಗೆ ಕೊಡಬೇಕು. ಓನರ್ ಇನ್ವೆಸ್ಟ್ ದ ಕ್ಯಾಪಿಟಲ್, ಓನರ್ ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿರ್ತಾನೆ. ಸೊ ಬಿಸ್ನೆಸ್ ಓನರಿಗೆ ಕೊಡಬೇಕು. ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಈಸ್ ಎಕ್ಸ್ಪೆನ್ಸ್ ಟು ದ ಬಿಸ್ನೆಸ್. ಆ್ಯಂಡ್ ಬ್ಯಾಡ್ ಡೆಟ್. ಓಕೆ, ಬ್ಯಾಡ್ ಡೆಟ್ ಇರ್ರಿಕವರೇಬಲ್ ಡೆಟ್. ನಾವು ಕೊಟ್ಟ ಸಾಲ ನಮಗೆ ಪುನಃ ಬರುವುದಿಲ್ಲ ಅಂತಂದ್ರೆ, ಸೊ ದಟ್ ಈಸ್ ಕಾಲ್ಡ್ ಬ್ಯಾಡ್ ಡೆಟ್. ಆ್ಯಂಡ್ ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್, ಪ್ರೊವಿಜನ್ ಫಾರ್ ಡಿಸ್ಕೌಂಟ್ ಆನ್ ಡೆಟಾರ್. ಓಕೆ, ಸೊ ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್, ಪ್ರೊವಿಜನ್ ಫಾರ್ ಡಿಸ್ಕೌಂಟ್ ಆನ್ ಡೆಟಾರ್. ನಾವು ಸಾಲ ಕೊಟ್ಟದ್ದಕ್ಕೆ ನಾವು ಡಿಸ್ಕೌಂಟ್ ಕೊಡೋದು ಅಥವಾ ನಾವು ಸಾಲ ಕೊಟ್ಟದ್ದು ಪುನಃ ಬರ್ತದೆ ಇಲ್ವಾ ಅಂತ ಡೌಟ್ಫುಲ್. ಓಕೆ, ಸೊ ಸಂಶಯಾತೀತ ಸಾಲ, ಸೊ ಡೌಟ್ಫುಲ್ ಆರ್ ದ ವೇರಿಯಸ್ ಎಕ್ಸ್ಪೆನ್ಸಸ್, ಅದನ್ನು ಮೈನಸ್ ಮಾಡಬೇಕು. ಓಕೆ, ಲೆಸ್ ಎಕ್ಸ್ಪೆನ್ಸಸ್. ಫೈನಲಿ ವಿ ರಿಸೀವ್ ದ ರಿಸಲ್ಟ್. ಫಾರ್ ಎಕ್ಸಾಂಪಲ್, ನಾನು ಇನ್ಕಮ್ಸ್ ಇನ್ ಟೋಟಲ್ 10,000 ಅಂತ ಅನ್ಕೊಳ್ತೇನೆ, ದಟ್ ಈಸ್ 50,000. ಆ್ಯಂಡ್ ಎಕ್ಸ್ಪೆನ್ಸಸ್ ಇನ್ ಟೋಟಲ್ 20,000 ಅನ್ಕೊಳ್ತೇನೆ, ದಟ್ ಈಸ್ 30,000 ಫೈನಲಿ. ಸೊ 30,000 ಈಸ್ ನಥಿಂಗ್ ಬಟ್ ನೆಟ್ ಪ್ರಾಫಿಟ್. ಲಾಸ್ಟಿಗೆ ಸಿಗುವಂಥದ್ದು ನೋಡಿ ಇಲ್ಲಿ ನೆಟ್ ಪ್ರಾಫಿಟ್, ಲಾಸ್ಟಿಗೆ ಸಿಗುವಂಥದ್ದು ನೆಟ್ ಪ್ರಾಫಿಟ್. ಅಥವಾ ನೆಟ್ ಲಾಸ್ ಇರ್ಬೋದು, ಇಟ್ ಮೇ ಬಿ ನೆಟ್ ಲಾಸ್. ಮೈನಸ್ ಅಮೌಂಟ್ ಬಂದರೆ, ಇಫ್ ದರ್ ಇಸ್ ಮೈನಸ್ ವ್ಯಾಲ್ಯೂ ದೆನ್ ದರ್ ಇಸ್ ಎ ನೆಟ್ ಲಾಸ್. ಎಸ್, ದಿಸ್ ಈಸ್ ಅಬೌಟ್ ದ ಪ್ರಿಪರೇಷನ್ ಆಫ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಆಫ್ ಪ್ರಾಫಿಟ್ ಆರ್ ಲಾಸ್. ದಿಸ್ ಈಸ್ ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್. ಇದು ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್ ಅಂತ. ಹಾಗಾದ್ರೆ ಏನ್ ಮಕ್ಕಳೇ ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್ ಅಂದ್ರೆ, ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್ ಈಸ್ ದ ಸ್ಟೇಟ್ಮೆಂಟ್ ವಿಚ್ ಈಸ್ ಪ್ರಿಪೇರ್ಡ್ ಟು ಕ್ಯಾಲ್ಕುಲೇಟ್ ದ ಪ್ರಾಫಿಟ್ ಆರ್ ಲಾಸ್ ಆಫ್ ದ ಬಿಸ್ನೆಸ್ ಅಂಡರ್ ಸಿಂಗಲ್ ಎಂಟ್ರಿ, ಆಲ್ಸೋ ಕಾಲ್ಡ್ ಎಸ್ ಇನ್ಕಂಪ್ಲೀಟ್ ರೆಕಾರ್ಡ್. ಎಸ್, ಇದರ ಫಾರ್ಮ್ಯಾಟ್ ಏನು ನೋಡಿ, ಕ್ಲೋಸಿಂಗ್ ಕ್ಯಾಪಿಟಲ್ ಆಡ್ ಡ್ರಾಯಿಂಗ್ ಮೈನಸ್ ಎಡಿಷನಲ್ ಕ್ಯಾಪಿಟಲ್ ಈಕ್ವಲ್ ಟು ಅಡ್ಜಸ್ಟೆಡ್ ಕ್ಲೋಸಿಂಗ್ ಕ್ಯಾಪಿಟಲ್ ಲೆಸ್ ಓಪನಿಂಗ್ ಕ್ಯಾಪಿಟಲ್ ಪ್ಲಸ್ ಇನ್ಕಮ್ ಲೆಸ್ ಎಕ್ಸ್ಪೆನ್ಸ್ ಈಕ್ವಲ್ ಟು ನೆಟ್ ಪ್ರಾಫಿಟ್ ಆರ್ ನೆಟ್ ಲಾಸ್. ಕ್ಲೋಸಿಂಗ್ ಕ್ಯಾಪಿಟಲ್, ಇದನ್ನು ಬೈಹರ್ಟ್ ಮಾಡಿ ನೋಡೋದು ಹೇಳಲಿಕ್ಕೆ ಟ್ರೈ ಮಾಡಿ. ಕ್ಲೋಸಿಂಗ್ ಕ್ಯಾಪಿಟಲ್ ಆ್ಯಡ್ ಡ್ರಾಯಿಂಗ್ ಮೈನಸ್ ಎಡಿಷನಲ್ ಕ್ಯಾಪಿಟಲ್ ಈಕ್ವಲ್ ಟು ಅಡ್ಜಸ್ಟೆಡ್ ಕ್ಲೋಸಿಂಗ್ ಕ್ಯಾಪಿಟಲ್ ಲೆಸ್ ಓಪನಿಂಗ್ ಕ್ಯಾಪಿಟಲ್ ಈಕ್ವಲ್ ಟು ಗ್ರಾಸ್ ಪ್ರಾಫಿಟ್ ಆರ್ ಗ್ರಾಸ್ ಲಾಸ್ ಆ್ಯಡ್ ಇನ್ಕಮ್ ಮೈನಸ್ ಎಕ್ಸ್ಪೆನ್ಸ್ ಈಕ್ವಲ್ ಟು ನೆಟ್ ಪ್ರಾಫಿಟ್ ಆರ್ ನೆಟ್ ಲಾಸ್. ಓಕೆ, ಸೊ ಇದು ಅಬೌಟ್ ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್. ಇದು ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್ ವಿಚ್ ಇಸ್ ಪ್ರಿಪೇರ್ಡ್ ಅಂಡರ್ ಸಿಂಗಲ್ ಎಂಟ್ರಿ ಸಿಸ್ಟಮ್ ಆಫ್ ಅಕೌಂಟಿಂಗ್. ಸೊ ಹಾಗಾದ್ರೆ ಫಸ್ಟ್ ಸ್ಟೇಟ್ಮೆಂಟ್ ಎಂತದ್ದು? ಓಪನಿಂಗ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಮಾಡಬೇಕು. ಇದು ಟು ಕ್ಯಾಲ್ಕುಲೇಟ್ ದ ಓಪನಿಂಗ್ ಕ್ಯಾಪಿಟಲ್, ದೆನ್ ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್, ಅಂಡ್ ಫೈನಲಿ ವಿ ಹ್ಯಾವ್ ಟು ಪ್ರಿಪೇರ್ ರಿವೈಸ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್. ಓಕೆ, ಕೊನೆಗೆ ರಿವೈಸ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಅನ್ನು ಮಾಡಬೇಕು. ರಿವೈಸ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್, ರಿವೈಸ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್. ಸಿ, ರಿವೈಸ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ಈಸ್ ಪ್ರಿಪೇರ್ಡ್ ಸೇಮ್ ಆಸ್ ಬ್ಯಾಲೆನ್ಸ್ ಶೀಟ್. ಇಟ್ ಈಸ್ ಪ್ರಿಪೇರ್ಡ್ ಸೇಮ್ ಆಸ್ ಬ್ಯಾಲೆನ್ಸ್ ಶೀಟ್. ಬ್ಯಾಲೆನ್ಸ್ ಶೀಟ್ನ ಹಾಗೆ ಪ್ರಿಪೇರ್ ಮಾಡುವಂಥದ್ದು ರಿವೈಸ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್. ಬಟ್ ಇಟ್ ಈಸ್ ಪ್ರಿಪೇರ್ಡ್ ದ ಎಂಡ್ ಆಫ್ ದ ಇಯರ್, ಇದನ್ನು ವರ್ಷದ ಕೊನೆಗೆ ಮಾಡುವಂಥದ್ದು. ಹಾಗಾಗಿ ಕ್ಲೋಸಿಂಗ್ ಅಸೆಟ್ಸ್ ಆ್ಯಂಡ್ ಕ್ಲೋಸಿಂಗ್ ಲಯಬಿಲಿಟೀಸ್ ಆರ್ ರೆಕಾರ್ಡೆಡ್ ವಿತ್ ಅಡ್ಜಸ್ಟ್ಮೆಂಟ್. ಅಡ್ಜಸ್ಟ್ಮೆಂಟ್ ವಿತ್ ಮಾಡಬೇಕು ಸೇಮ್ ಆಸ್ ಬ್ಯಾಲೆನ್ಸ್ ಶೀಟ್, ದಟ್ ಅಸೆಟ್ಸ್ ಆರ್ ರೆಕಾರ್ಡೆಡ್ ಹಿಯರ್
and liabilities are recorded here. Closing assets are recorded here. Closing liabilities are recorded here. And finally, such an revised statement of affairs must tally as per the principles of balance sheet. So balance sheet na hage asset equal to liability plus capital alwa. So hagagi revised statement of affairs tally agbeko. This is about preparation of the revised statement of affairs. So hage ni revised statement of affairs madbeko. ಹಾಗಾದರೆ ಇನ್ಕಂಪ್ಲೀಟ್ ರೆಕಾರ್ಡಲ್ಲಿ ಎಲ್ಲ ಲೆಜರ್ ಅಕೌಂಟ್ಗಳಿಲ್ಲ, ಅಲ್ಲಿ ನಾವು ಎಲ್ಲ ಲೆಜರ್ ಅಕೌಂಟನ್ನು ಮೇಂಟೈನ್ ಮಾಡೋದಿಲ್ಲ. ಔಟ್ ಆಫ್ ಫೈವ್ ಅಕೌಂಟ್ಸ್ ಆಸ್ ವಿ ನೋ, ಅಸೆಟ್ಸ್ ಅಕೌಂಟು, ಕ್ಯಾಪಿಟಲ್ ಅಕೌಂಟು, ಲಯಬಿಲಿಟಿ ಅಕೌಂಟು, ಇನ್ಕಮ್ ಆ್ಯಂಡ್ ಎಕ್ಸ್ಪೆನ್ಸ್ ಅಕೌಂಟು. ಇನ್ಕಮ್ ಆ್ಯಂಡ್ ಎಕ್ಸ್ಪೆನ್ಸ್ ಅಕೌಂಟ್ ಡಸ್ ನಾಟ್ ಮೇಂಟೈನ್, ಅಲ್ಲಿ ಇನ್ಕಮ್ ಮತ್ತು ಎಕ್ಸ್ಪೆನ್ಸ್ಗಳನ್ನು ಮೇಂಟೈನ್ ಮಾಡೋದೇ ಇಲ್ಲ. ಅಸೆಟ್ ಅಕೌಂಟ್ಗಳಿರ್ಬೋದು, ಲಯಬಿಲಿಟಿ ಅಕೌಂಟ್ ಇರ್ಬೋದು, ಮತ್ತು ಕ್ಯಾಪಿಟಲ್ ಅಕೌಂಟ್ ಇರ್ಬೋದು, ಮತ್ತು ಡೆಟರ್ಸ್ ಅಕೌಂಟ್, ಕ್ರೆಡಿಟರ್ಸ್ ಅಕೌಂಟ್, ಓಕೆ. ಸೊ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ದೆರ್ ಇಸ್ ನೋ ಟ್ರಯಲ್ ಬ್ಯಾಲೆನ್ಸ್ ಅಂಡರ್ ಇನ್ಕಂಪ್ಲೀಟ್ ರೆಕಾರ್ಡ್. ದೋ ದೆರ್ ಇಸ್ ನೋ ಟ್ರಯಲ್ ಬ್ಯಾಲೆನ್ಸ್, ಪ್ರಿಪರೇಷನ್ ಆಫ್ ಫೈನಲ್ ಅಕೌಂಟ್, ಟ್ರೇಡಿಂಗ್ ಅಕೌಂಟ್, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ದ ಟೆಕ್ನಿಕ್ ಆರ್ ಟ್ರಿಕ್ಸ್ ದಟ್ ಇಸ್ ಫಾಲೋಡ್ ಅಂಡರ್ ಇನ್ಕಂಪ್ಲೀಟ್ ರೆಕಾರ್ಡ್ ಟು ಕ್ಯಾಲ್ಕುಲೇಟ್ ದ ಪ್ರಾಫಿಟ್ ಆರ್ ಲಾಸ್ ಆಫ್ ದ ಬಿಸ್ನೆಸ್ ಇಸ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್. ಅದರಲ್ಲಿ ಮೂರು ಸ್ಟೇಟ್ಮೆಂಟ್ ಇದೆ, ಒಂದು ಓಪನಿಂಗ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್, ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್ ದಟ್ ಇಸ್ ಕಾಲ್ಡ್ ಕಂಬೈನ್ಡ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್, ಇನ್ನೊಂದು ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸ್ ಅದೊಂದು, ಮತ್ತೊಂದು ರಿವೈಸ್ ಸ್ಟೇಟ್ಮೆಂಟ್ ಆಫ್ ಅಫೇರ್ಸ್. ಓಕೆ, ಸೊ ಹೌ ಟು ಪ್ರಿಪೇರ್ ಸಚ್ ಅನ್ ಸ್ಟೇಟ್ಮೆಂಟ್ಸ್, ಲೆಟ್ ಅಸ್ ವರ್ಕ್ ಔಟ್ ಇನ್ ಅವರ್ ನೆಕ್ಸ್ಟ್ ವೀಡಿಯೋ. ಓಕೆ, ಅಲಾಂಗ್ ವಿತ್ 12 ಮಾರ್ಕ್ ಪ್ರಾಬ್ಲಮ್. ಓಕೆ, 12 ಮಾರ್ಕ್ ಪ್ರಾಬ್ಲಮ್ ನೊಟ್ಟಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಆ್ಯಂಡ್ ಫರ್ದರ್ ಹಿಯರ್ ವಿ ಆರ್ ರಿಕ್ವೈರ್ಡ್ ಟು ವರ್ಕ್ ಔಟ್ ಈವನ್ 6 ಮಾರ್ಕ್ ಕ್ವಶನ್ಸ್ ಅಬೌಟ್ ಪ್ರಿಪರೇಷನ್ ಆಫ್ ಡೆಟರ್ ಅಕೌಂಟ್ ಆ್ಯಂಡ್ ಕ್ರೆಡಿಟರ್ ಅಕೌಂಟ್. ಎನಿ ಹೌ, ಲೆಟ್ ಅಸ್ ಕಂಟಿನ್ಯೂ ನೆಕ್ಸ್ಟ್ ವೀಡಿಯೋ. ದಟ್ಸ್ ಆಲ್, ಟೇಕ್ ಕೇರ್, ಥ್ಯಾಂಕ್ ಯು.